ಮಕ್ಕಳಿಗೆ ಕೆಮ್ಮು ಕಫ ತುಂಬಾ ಜಾಸ್ತಿ ಆಗಿ ಏನು ತಿನ್ನಕ್ಕಾಗ್ದಲೆ ಮಾತಾಡಕ್ಕಾಗ್ದಲೆ ತುಂಬಾ ಸುಸ್ತಾಗಿದ್ರೆ ಈ ಮನೆಮದ್ದನ್ನ ಟ್ರೈ ಮಾಡಿ ತುಂಬಾ ಅಂದ್ರೆ ತುಂಬಾ ಎಫೆಕ್ಟಿವ್ ಇರುತ್ತೆ. ಮೊದಲಿಗೆ ಒಂದ್ 3 ರಿಂದ 4 ದೊಡ್ಡಪತ್ರೆ ಎಲೆ, ಆಮೇಲೆ ಒಂದ್ 4 ರಿಂದ 5 ತುಳಸಿ, ಆಮೇಲೆ ಒಂದ್ ಪುಟ್ಟ ಪೀಸ್ ಈರುಳ್ಳಿನ ನಾನು ಒಂದ್ ಲೋಟಕ್ಕೆ ಹಾಕೊಂಡು ಚೆನ್ನಾಗಿ ಜಜ್ಕೊಂಡು ರಸ ಬರೋ ತರ ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ಅದಾದ್ಮೇಲೆ ಟೀ ಸೋಸೋದ್ರಲ್ಲಿ ಹಾಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಒಂದ್ 2 ಸ್ಪೂನ್ ಅಷ್ಟು ಅದರಲ್ಲಿ ರಸ ಬಿಟ್ಕೊಳತ್ತೆ. ಅಷ್ಟೇ ಸಾಕು, ಅದಕ್ಕಿಂತ ಜಾಸ್ತಿ ಕೊಡೋದು ಬೇಡ ಮಕ್ಕಳಿಗೆ. ಫಸ್ಟ್ ಆಫ್ ಆಲ್ ಮಕ್ಕಳು ಇದನ್ನ ಕುಡಿಯೋದೇ ಕಷ್ಟ, ಆದ್ರೆ ಕುಡಿದ್ರೆ ಮಾತ್ರ ತುಂಬಾ ಅಂದ್ರೆ ತುಂಬಾ ಎಫೆಕ್ಟಿವ್ ಇರುತ್ತೆ. ಕೆಮ್ಮು ಕಫ ಏನೇ ಇದ್ರೂ ತುಂಬಾ ಬೇಗ ಹೋಗುತ್ತೆ. ಒಂದ್ 2 ದಿನ ಕಂಟಿನ್ಯೂಸ್ ಆಗಿ ಇದನ್ನ ಕೊಡಿ, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದ್ ಸ್ವಲ್ಪ ಖಾರ ಇರುತ್ತೆ, ಬಟ್ ತುಂಬಾ ಎಫೆಕ್ಟಿವ್. ಟ್ರೈ ಮಾಡಿ ನೋಡಿ. ಥ್ಯಾಂಕ್ ಯು.